ನಮಸ್ತೆ ಸ್ನೇಹಿತರೆ, ಫುಡ್ ಹೆಲ್ತ್ ಅಂಡ್ ಲೈಫ್ ಸ್ಟೈಲ್ಗೆ ಸ್ವಾಗತ. ನಾವು ಇಂದು ಎಲ್ಲರಿಗೂ ಇಷ್ಟ ಆಗೋ ಕಪ್ ಕೇಕ್ ಮಾಡಲು ಹೊರಟಿದ್ದೇವೆ. ಈ ಕಪ್ ಕೇಕ್ ಮಾಡೋದಕ್ಕೆ ಯಾವುದೇ ಓವನ್ ಅವಶ್ಯಕತೆ ಇಲ್ಲ. ಚಿಕ್ಕ ಮಕ್ಕಳಿಂದ ದೊಡ್ಡವರು ಕೂಡ ಎಂಜಾಯ್ ಮಾಡಿ ತಿನ್ನಬಹುದು. ಸಂಜೆಯ ತಿಂಡಿಯಾಗಿ ಕೂಡ ತಿನ್ನಬಹುದು. ಈ ರೆಸಿಪಿಯನ್ನು ಸಿಂಪಲ್ಲಾಗಿ ಮಾಡುವುದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ನೋಡೋಣ. ಅರ್ಧ ಕಪ್ ಸಕ್ಕರೆ, ಎರಡು ಮೊಟ್ಟೆ, ಅರ್ಧ ಕಪ್ ಎಣ್ಣೆ, ಮುಕ್ಕಾಲು ಕಪ್ ಹಾಲು, ಒಂದು ಸ್ಪೂನ್ ಬೇಕಿಂಗ್ ಪೌಡರ್, ಸ್ವಲ್ಪ ವೆನಿಲಾ ಎಸೆನ್ಸ್, ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಚಿಟಿಕೆ ಉಪ್ಪು, ಒಂದು ಕಪ್ ಮೈದಾ ಹಿಟ್ಟು. ಮೈದಾ ಹಿಟ್ಟಿನ ಜಾಗದಲ್ಲಿ ಗೋಧಿ ಹಿಟ್ಟನ್ನು ಕೂಡ ನೀವು ಉಪಯೋಗಿಸಬಹುದು. ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ ಸಕ್ಕರೆ ಹಾಕಿ ಫೈನ್ ಪೌಡರ್ ಆಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡಿ, ಇದು ಫೈನ್ ಪೌಡರ್ ಆಗಿದೆ. ಇದಕ್ಕೀಗ ಎರಡು ಮೊಟ್ಟೆಯನ್ನು ಒಡೆದು ಹಾಕಬೇಕು. ಮೊಟ್ಟೆ ಬದಲು ಅರ್ಧ ಕಪ್ ಮೊಸರನ್ನು ಸಹ ಹಾಕಬಹುದು. ಮೊಟ್ಟೆನ ಡೈರೆಕ್ಟಾಗಿ ಫ್ರಿಡ್ಜ್ನಿಂದ ತೆಗೆದು ಒಡೆದು ಹಾಕಬಾರದು. ಚಿಲ್ಲಾಗಿದ್ದರೆ ಕೇಕ್ ಫ್ಲಫಿಯಾಗಿ ಬರೋದಿಲ್ಲ. ಈಗ ಇದನ್ನು ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡಾಯಿತು. ಇದಕ್ಕೆ ಮುಕ್ಕಾಲು ಕಪ್ ಹಾಲು, ಅರ್ಧ ಕಪ್ ಎಣ್ಣೆ, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಚಿಟಿಕೆ ಉಪ್ಪು, ವೆನಿಲಾ ಎಸೆನ್ಸ್ ಸೇರಿಸಿ ಗ್ರೈಂಡ್ ಮಾಡ್ಕೊಳ್ಳಿ. ನಂತರ ಮೈದಾ ಹಿಟ್ಟನ್ನು ಸೇರಿಸಿ ಫೈನಲಿ ಗ್ರೈಂಡ್ ಮಾಡಿ ಸೈಡಿಗಿಡಿ. ಈಗ ಮೌಲ್ಡಾಗಿ ನಮ್ಮ ಮನೆಯಲ್ಲಿರುವ ಟೀ ಗ್ಲಾಸನ್ನು ಯೂಸ್ ಮಾಡುತ್ತಿದ್ದೇವೆ. ಇದಕ್ಕೆ ನಾವು ಸುತ್ತಲೂ ಎಣ್ಣೆ ಸವರ್ಕೊಳ್ಳೋಣ. ನಾರ್ಮಲಾಗಿ ಬೇಕಿಂಗ್ ಟ್ರೇಗೆ ಹೇಗೆ ಸ್ಪ್ರೆಡ್ ಮಾಡ್ತೀರಾ ಹಾಗೆ, ಯಾವ ಮೂಲೆಯನ್ನೂ ಬಿಡದಂಗೆ ಸವರಬೇಕು. ಎಣ್ಣೆ ಜಾಗದಲ್ಲಿ ನೀವು ಬಟರನ್ನು ಸಹ ಸ್ಪ್ರೆಡ್ ಮಾಡಬಹುದು. ಎಣ್ಣೆ ಹಚ್ಚಿರುವ ಗ್ಲಾಸಿಗೆ ಮೈದಾ ಹಿಟ್ಟನ್ನು ಸ್ಪ್ರೆಡ್ ಮಾಡಬೇಕು. ಇದನ್ನು ನಾವು ಯಾಕೆ ಮಾಡ್ತಿರೋದು ಅಂದರೆ, ಕೇಕನ್ನು ಗ್ಲಾಸ್ನಿಂದ ಡಿಮೌಲ್ಡ್ ಮಾಡೋದಕ್ಕೆ ಈಸಿ ಆಗಲಿ ಅಂತ. ನೀವು ಈ ಟೀ ಗ್ಲಾಸಲ್ಲಿ ಮಾಡಬೇಕು ಅಂತ ಏನಿಲ್ಲ, ಪೇಪರ್ ಕಪ್ ಇದ್ರೆ ಅದನ್ನು ಯೂಸ್ ಮಾಡಬಹುದು. ಇದಕ್ಕೆ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಕೇಕ್ ಬ್ಯಾಟರ್ ಫಿಲ್ ಮಾಡ್ಕೊಳ್ಳೋಣ. ಅರ್ಧ ಇಂದ ಮುಕ್ಕಾಲು ಕಪ್ ಮಾತ್ರ ಫಿಲ್ ಮಾಡ್ಕೊಳ್ಳಿ, ಯಾಕೆಂದರೆ ಮೇಲೆ ಅರಳಿ ಬರೋ ಚಾನ್ಸಸ್ ಇರುತ್ತೆ. ಈಗ ಈ ಗ್ಲಾಸ್ಗಳನ್ನು ಲೈಟಾಗಿ ಟ್ಯಾಪ್ ಮಾಡ್ಕೊಳ್ಳಿ. ಇದನ್ನು ನೀವು ಓವನಲ್ಲಿ ಮಾಡೋದಾದರೆ 180 ಡಿಗ್ರಿ ಟೆಂಪರೇಚರ್ನಲ್ಲಿ 10 ನಿಮಿಷ ಪ್ರೀ ಹೀಟ್ ಮಾಡ್ಕೊಳ್ಳಿ, ನಂತರ 15 ನಿಮಿಷ ಬೇಕ್ ಮಾಡ್ಕೊಳ್ಳಿ. ನಾವು ಇವತ್ತು ಕುಕ್ಕರ್ನಲ್ಲಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೇವೆ. ಇದಕ್ಕೆ ಪುಡಿ ಉಪ್ಪನ್ನು ಹಾಕೊಳ್ಳಿ. ಐದು ನಿಮಿಷ ಪ್ರೀಹೀಟ್ ಮಾಡಿ ನಂತರ ಫಿಲ್ ಮಾಡಿರೋ ಗ್ಲಾಸ್ಗಳನ್ನು ಕುಕ್ಕರ್ನಲ್ಲಿ ಜೋಡಿಸಿಕೊಳ್ಳಿ. ಕುಕ್ಕರ್ ಮುಚ್ಚಳ ಮುಚ್ಚುವಾಗ ವಿಸಿಲ್ ಹಾಕಬಾರದು, ಮತ್ತೆ ಗ್ಯಾಸ್ಕೆಟ್ ಅನ್ನು ಕೂಡ ರಿಮೂವ್ ಮಾಡಿ ಲಿಡ್ ಕ್ಲೋಸ್ ಮಾಡಿ 20 ನಿಮಿಷ ಲೋ ಮೀಡಿಯಂ ಫ್ಲೇಮ್ನಲ್ಲಿ ಬೇಯಲು ಬಿಡಿ. ವಾವ್, ನೋಡಿ ಎಷ್ಟು ಚೆನ್ನಾಗಿ ರೇಸ್ ಆಗಿದೆ. ಒಂದು ಟೂತ್ ಪಿಕ್ ತಗೊಂಡು ಚುಚ್ಚಿ ನೋಡಿ. ಕಡ್ಡಿಗೆ ಹಿಟ್ಟು ಅಂಟಿಲ್ಲ ಅಂದರೆ ಬೆಂದಿದೆ ಅಂತ ಅರ್ಥ. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಸುಲಭವಾಗಿ ಮನೆಯಲ್ಲಿ ಕಪ್ ಕೇಕನ್ನು ಮಾಡಿ ತಿನ್ನಬಹುದು. ಥ್ಯಾಂಕ್ ಯು ಫಾರ್ ವಾಚಿಂಗ್. ಇದೇ ರೀತಿ ಇನ್ನಷ್ಟು ವೀಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.